ರಾಜಕಾರಣಿಗಳಿಗೆ ಶ್ರೀರಾಮ ಸದ್ಬುದ್ಧಿ ಕರುಣಿಸಲಿ. ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿ. ಇತ್ತೀಚಿನ ದಿನಗಳಲ್ಲಿ ಧಾರ್ಮಿಕ ಆಚರಣೆಗಳನ್ನು ರಾಜಕಾರಣಕ್ಕೆ ಹೋಲಿಕೆ ಮಾಡುತ್ತಿರುವ ಎಲ್ಲ ರಾಜಕಾರಣಿಗಳಿಗೆ ದೇವರು ಸದ್ಬುದ್ಧಿಯನ್ನು ಕರುಣಿಸಲಿ ಎಂದು ಮುಗಳಕೋಡ್ ಜಡಗಾ ಮಠದ ಪೀಠಾಧ್ಯಕ್ಷರಾದ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿ ಅಭಿಮತ ವ್ಯಕ್ತಪಡಿಸಿದ್ದಾರೆ. ಅವರು ರಾಯಬಾಗ್ ತಾಲೂಕಿನ ಮುಗಳಕೋಡ್ ಪಟ್ಟಣದ ಶ್ರೀ ಯಲ್ಲಾಲಿಂಗ ಮಹಾರಾಜರ ಬೃಹನ್ ಮಠದಲ್ಲಿ ನಡೆಯುತ್ತಿರುವ ಲಿಂಗೈಕ್ಯ ಶ್ರೀ ಯಲ್ಲಾಲಿಂಗ ಮಹಾರಾಜರ 38ನೇ ಪುಣ್ಯಸ್ಮರಣೋತ್ಸವದ ಮೊದಲ ದಿನದ ತೊಟ್ಟಿಲೋತ್ಸವ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡುತ್ತಿದ್ದರು. ಭಾರತ ವಿವಿಧ ಜಾತಿ ಧರ್ಮ ಪಂಥಗಳನ್ನು ಒಳಗೊಂಡ ಭಾವೈಕ್ಯತೆಯ ತಾಣ. ಒಂದೊಂದು ಧರ್ಮದ ಆಚರಣೆಯನ್ನು ರಾಜಕೀಯಕ್ಕೆ ಹೋಲಿಕೆ ಮಾಡುವ ಕೀಳರಿಮೆಯ ರಾಜಕಾರಣಿಗಳು ವಿವೇಚನೆಯಿಂದ ಆಲೋಚಿಸಿ ವಿಶ್ವಶಾಂತಿಗಾಗಿ ಸನ್ನದ್ಧರಾಗಬೇಕೇ ಹೊರತು ದೇಶವನ್ನು ಒಡಕು ಮಾಡುವ ಕುತಂತ್ರಿಗಳಾಗಬಾರದು. ನಾವೆಲ್ಲರೂ ಒಂದೇ, ನಮಗೊಬ್ಬನೇ ತಂದೆ ಎಂಬ ಭಾವೈಕ್ಯತೆಯ ಭಾವ ಮೂಡಿದಾಗ ಮಾತ್ರ ಭಾರತ ವಿಶ್ವಗುರು ಆಗಲು ಸಾಧ್ಯ ಎಂದರು. ರಾಮ ಪ್ರತಿಷ್ಠಾಪನೆ ಆದ ಬಳಿಕ ಮೊದಲು ಯಾರಿಗೆ ಎಲ್ಲರಿಗೂ ಆಶೀರ್ವಾದ, ಜನರಿಗೆ ಭಕ್ತರಿಗೆ ದುಡಿಯೋರಿಗೆ ಎಲ್ಲರಿಗೂ ಆಶೀರ್ವಾದ ಮಾಡೋದಕ್ಕಿಂತನೂ ಈ ರಾಜಕಾರಣಿಗಳಿಗೆ ಆಶೀರ್ವಾದ ಮಾಡಲಿ ಅಂತ ನಾವು ಈ ಎಲ್ಲ ರಾಜಕಾರಣಿಗಳಿಗೂ ಒಳ್ಳೆ ಬುದ್ಧಿ ಬರಲಿ, ನಾವೆಲ್ಲರೂ ಒಂದೇ, ನಮ್ಮೆಲ್ಲರಿಗೂ ಒಬ್ಬನೇ ತಂದೆ ಅನ್ನುವಂಥ ಬುದ್ಧಿ ಇವರಿಗೆಲ್ಲ ಬರಬೇಕು. ನಾವೆಲ್ಲರೂ ಒಂದೇ ಅನ್ನುವಂಥ ಏನು ಕಲ್ಪನೆ ಇವು ಎಲ್ಲರಿಗೂ ಬಂತು ಅಂದರೆ ಭಾರತ ವಿಶ್ವಗುರು ಆಗೋದ್ರಲ್ಲಿ ಎರಡನೇ ಮಾತನೇ ಇಲ್ಲ. ಅದಕ್ಕಾಗಿ ನಾವೆಲ್ಲರೂ ಒಂದು ಈ ದ್ವೇಷ ಅಸೂಯೆ ಎಲ್ಲ ಬಿಡಬೇಕು, ಪ್ರೀತಿಯಿಂದ ಬದುಕಬೇಕು, ಪರಸ್ಪರ ನೆಮ್ಮದಿಯಿಂದ ನಾವು ಬದುಕಬೇಕು ಅಂತಂದರೆ ಸಾವಿನ ಮುಂದಿನ ಬದುಕು ಅನ್ನುವಂಥದ್ದು ಒಂದು ಇರ್ತದೆ. ಇದ್ದಾಗ ಬದುಕೋದು ಒಂದು ಬೇರೆ, ಸತ್ತ ನಂತರ ಬದುಕೋದು ಒಂದು ಬೇರೆ. ಇದ್ದಾಗೊಂದು ಬದುಕುವಂಥ ಬದುಕು ಬೇರೆ, ಆದರೆ ಸಾವಿನ ಮುಂದಿನ ಬದುಕು ನಾವು ಕಟ್ಕೊಳ್ಬೇಕಾದ್ರೆ ಇದ್ದು ಬದುಕಿನಾಗೆ ಸಮರ್ಪಕವಾದಂಥ ಬದುಕು ನಾವು ಬದುಕಿದ್ದೇ ಆದರೆ ಸತ್ತ ನಂತರನೂ ಬದುಕುವಂಥ ಒಂದು ಬದುಕು ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಐತಿ. ಹಾಗಾಗಿ ವಿಶೇಷವಾದಂಥ ಇಂಥ ಪುಣ್ಯ ಸ್ಮರಣೋತ್ಸವ ದಿನ ನಾನು ಭಕ್ತರಿಗೆ ಸಮಾಜಕ್ಕೆ ಸಂದೇಶ ಕೊಡೋದೇನಂತಂದರೆ ಪ್ರೀತಿ ವಿಶ್ವಾಸದಲ್ಲಿ. ಮಕ್ಕಳ ಫಲಾಪೇಕ್ಷೆಗಳಾಗಿ ಬಂದಿದ್ದ ಮುತ್ತೈದೆಯರಿಗೆ ಶ್ರೀಗಳ ಕೃಪಾಶೀರ್ವಾದದಿಂದ ಉಡಿ ತುಂಬಲಾಯಿತು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯರು, ಶ್ರೀಮಠದ ಹಿರಿಯರು, ಹಾರುಗೇರಿ ಪೊಲೀಸ್ ಠಾಣೆಯ PSI ಉಪಸ್ಥಿತರಿದ್ದರು. ಅಪ್ಪಾಜಿ ಸಂಗೀತ ಕಲಾ ಬಳಗದವರಿಂದ ಭಕ್ತಿಯ ಗಾನಸುದೆ ಕಾರ್ಯಕ್ರಮ ಪ್ರಸ್ತುತವಾಯಿತು. ಕಾರ್ಯಕ್ರಮದ ನಿರೂಪಣೆಯನ್ನು ನ್ಯಾಯವಾದಿ ಸೋಮು ಹರಟ್ಟಿ ನೆರವೇರಿಸಿದರು. ಪಂಚ್ ನ್ಯೂಸ್ಗಾಗಿ ಮುಗಳಕೋಡ್ದಿಂದ ಸಂಜೀವ್ ಬ್ಯಾಕುಡೆ.